ಹೇ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಕ್ಯಾಮ್ ಯೂಟ್ಯೂಬ್ ಚಾನಲ್. ಇವತ್ತು ಪೋಡಿ ಮಾಡ್ಲಿಕ್ಕಿದ್ದೇವೆ. ಸೊ ಹಾಗಾಗಿ ಇವತ್ತಿನ ಸ್ಪೆಷಲ್ ದಿಗುಜ್ಜ ಪೋಡಿ. ಸೊ ಇದನ್ನೀಗ ತೆಳುವಾಗಿ ಕಟ್ ಮಾಡಿಕೊಳ್ಬೇಕು. ಸೊ ಮೊದಲು ಅದಕ್ಕೆ ದಿಗುಜ್ಜೆಯ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗಿವಾಗ ಅದರ ಮೇಣ ಕೈಗೆ ಆಗೋದಕ್ಕೆ ಕೈಗೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ಬಹುದು. ಇದರ ಸಿಪ್ಪೆಯನ್ನು ಹೇಗೆ ತೆಗೆದುಕೊಳ್ಬೇಕು, ಮೊದಲು ಇದರ ಈ ನಡು ಪಾರ್ಟ್ ಅನ್ನು ಕೂಡ ತೆಗೆದುಕೊಳ್ಬೇಕು. ಈ ಬ್ಲೇಡಿಗೆ ಕೂಡ ಸ್ವಲ್ಪ ಎಣ್ಣೆ ಹಾಕಿಕೊಂಡ್ರೆ ಅದನ್ನು ಮತ್ತೆ ತೊಳಿಲಿಕ್ಕೆ ಸುಲಭ ಆಗ್ತದೆ, ಇಲ್ಲ ಇದ್ರೆ ಮಾಯಣ ಹಿಡಿತದೆ. ಇದಕ್ಕೆ ನಮ್ಮ ಸ್ಪೆಷಲಿಸ್ಟ್ ಇವತ್ತು ಇದನ್ನು ಪೋಡಿಗೆ ಕಟ್ ಮಾಡ್ತಾ ಇರೋದು. ಹಾಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪು, ನೀರು, ಮೆಣಸಿನ ಹುಡಿ ಅಥವಾ ಜೀರಿಗೆ ಅಂತೆಲ್ಲ ಹಾಕ್ಲಿಕ್ಕುಂಟು, ಅದೆಲ್ಲ ಮಿಕ್ಸ್ ಮಾಡಿ ಇಡ್ಬೋ. ಈಗ ಸ್ವಲ್ಪ ಇಂಗ ಹಾಕುವ, ಫ್ಲೇವರ್ ಇಂಗ. ಗ್ಯಾಸ್ ಅಪ್ಪ ಹಾಕು. ಸ್ವಲ್ಪ ಮೆಣಸಿನ ಹುಡಿ ಖಾರಕ್ಕೆ ಬೇಕಾಗಿ, ಸ್ವಲ್ಪ ಅಕ್ಕಿ ಹುಡಿ ಇದು ಕ್ರಿಸ್ಪಿಯಾಗಿ ಬರ್ಲಿಕ್ಕೋಸ್ಕರ. ಇನ್ನು ಕಡಲೆ ಹುಡಿ ಹಾಕುವ ಮುಂಚೆ ಉಪ್ಪನ್ನು ಸರಿಯಾಗಿ ಕರಗಿಸಿಕೊಳ್ಬೇಕು, ಮತ್ತೆ ಕಡಲೆ ಹುಡಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು, ಪೋಡಿ ಹಿಟ್ಟು ರೆಡಿ ಆಗ್ತದೆ. ಇದನ್ನು ಕರೆಕ್ಟ್ ಆಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟು ಒಂದಿಷ್ಟು ಮಂದಾದ್ರೆ ಸಾಕು. ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡೋದು ನಾವು. ಈ ದಿಗುಜೆ ಪೀಸ್ ಅನ್ನು ಕರೆಕ್ಟ್ ಆಗಿ ಹೀಗೆ ಹಿಟ್ಟಿನಲ್ಲಿ ಮಿಕ್ಸ್ ಮಾಡಿ ಎಣ್ಣೆಗೆ ಹಾಕಿಕೊಳ್ಳೋದು. ಸ್ವಲ್ಪ ಹಾಕಿ ಸ್ವಲ್ಪ ಹೊತ್ತಲ್ಲಿ ಹೀಗೆ ಇದನ್ನು ಉಲ್ಟ ಮಾಡಿಕೊಳ್ಬೇಕು. ಒಂದು ಅರೌಂಡ್ 5 ನಿಮಿಷದಲ್ಲಿ ಆಗ್ಬೋದು ಇದು. ಈಗ ಇದು ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಬಂತು. ದಿಗುಜ್ಜೆ ಪೋಡಿ ರೆಡಿಯಾಗಿದೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ.